ನಾನು ಡಾಕ್ಟರ್ ಅನಿಲ್ ಕುಮಾರ್ ಚುಲ್ಲಂತಂದು ಮುಖ್ಯ ಪಶುವೈದ್ಯಾಧಿಕಾರಿ ತೇಗೂರ್ ಫಾರ್ಮ್. ನಮ್ಮ ಹಂದಿ ಸಾಕಾಣಿಕೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಎಮ್ಮೆ ತಳಿ ಸಂವರ್ಧನಾ ಕೇಂದ್ರ ತೇಗೂರು ಕ್ಷೇತ್ರದಲ್ಲಿ ಹೊಸದಾಗಿ 2022-23 ಸಾಲಿನಲ್ಲಿ ನಮ್ಮ ಇಲಾಖೆ ಮುಖ್ಯಸ್ಥರು ಹಾಗೂ ನಮ್ಮ ಇಲಾಖೆ ನಿರ್ದೇಶಕರ ಒಂದು ಕಾಳಜಿಯಿಂದ ಒಂದು ಉತ್ತರ ಕರ್ನಾಟಕ ಭಾಗದಲ್ಲಿ ಹಂದಿ ಉತ್ಪಾದಕರನ್ನು ಪ್ರೋತ್ಸಾಹಿಸೋಸ್ಕರ ಇಲ್ಲಿ ಹಂದಿ ತಳಿ ಸಂವರ್ಧನಾ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದಾರೆ. ಈ ನಮ್ಮ ಹಂದಿ ತಳಿ ಸಂವರ್ಧನಾ ಕೇಂದ್ರದಲ್ಲಿ ಡ್ಯೂರಾಕ್ ಮತ್ತು ಯಾರ್ಕ್ಷೇರ್ ಅಂತಕ್ಕಂತಹ ಎರಡು ತಳಿಯ ಹಂದಿಗಳನ್ನು ಸಾಕಾಣಿಕೆ ಮಾಡ್ತಾಯಿದ್ದೀವಿ. ಹಂದಿ ಉತ್ಪಾದನೆಯಿಂದ ರೈತರು ಸಾಕಷ್ಟು ಲಾಭವನ್ನು ಪಡೆಯಬಹುದು. ಇದೊಂದು ಲಾಭದಾಯಕವಾಗಿ ಹುದ್ದೆಯಾಗಿ ಉದ್ಯೋಗವಾಗಿ ಪರಿಣಮಿಸಿದೆ. ಈಗ ಸದ್ಯ ನೀವು ನೋಡ್ತಾ ಇರೋದು ಯಾರ್ಕ್ಷೇರ್ ತಳಿ. ಇದು ಯಾರ್ಕ್ಷೇರ್ ತಳಿ ಮೂಲತಃ ಇಂಗ್ಲೆಂಡ್ದಾದರೂ ಇದಕ್ಕೆ ಲಾರ್ಜ್ ವೈಟ್ ಅಂತಲೂ ಕರೀತಾರೆ. ಇದು ಸುಮಾರು 750-300 ಕೆಜಿವರೆಗೂ ತೂಕ ಬರುತ್ತೆ. ಈಗ ನಿಮ್ಮ ಮುಂದೆ ಇರೋದು 280 ಕೆಜಿ ತೂಕದ ಒಂದು ಹಂದಿಯಾಗಿದ್ದು ರೈತರಿಗೆ ನಾವು ಇದನ್ನು 135 ರೂಪಾಯಿ ಪರ್ ಕೆಜಿ ಈಗ ಮಾರ್ಕೆಟ್ ಬೆಲೆ ಇದೆ. ಈ 135 ರೂಪಾಯಿ ಪರ್ ಕೆಜಿ, ಇದರದ್ದು ವೇಟ್ 780 ಕೆಜಿ ಇದೆ. ಇಲ್ಲ, ಹಂದಿಗಳನ್ನು ಸಾಕಾಣಿಕೆ ಮಾಡಲು ಇಚ್ಛೆಯುಳ್ಳ ರೈತರಿಗೆ ನಾವು ನಮ್ಮ ಸಂವರ್ಧನಾ ಕೇಂದ್ರದಲ್ಲಿ ಸಬ್ಸಿಡಿ ದರದಲ್ಲಿ ಹಂದಿ ಮರಿಗಳನ್ನು ನಾವು ಸರಬರಾಜು ಮಾಡ್ತೇವೆ. ಅದನ್ನು ರೈತರು ಆ ಹಂದಿ ಮರಿಗಳನ್ನು ತೆಗೆದುಕೊಂಡು ಹೋಗಿ ಅವನ್ನ ಫ್ಯಾಟ್ನಿಂಗ್ ಅಂತ ಮಾಡ್ತಾರೆ. 8-9 ತಿಂಗಳು ಅವನ್ಗಳನ್ನ ಬೆಳೆಸಿ 100 ಕೆಜಿ 120 ಕೆಜಿ ಬಂದಮೇಲೆ ಅವನ್ನ ಮಾರಾಟ ಮಾಡ್ತಾರೆ. ಭಾಳಷ್ಟು ಹಂದಿ ಮಾಂಸಕ್ಕೆ ಸಾಕಷ್ಟು ಬೇಡಿಕೆ ಇದೆ. ಗೋವಾ, ಕೇರಳ, ಹಾಸನ, ಆಮೇಲೆ ನಾರ್ತ್ ಈಸ್ಟ್ ಸಹಿತ ರಾಜ್ಯಗಳಿಗೆ ಸರಬರಾಜು ಮಾಡ್ತಾಯಿದ್ದಾರೆ ನಮ್ಮ ರೈತರು, ಕೆಲವೊಂದಿಷ್ಟು ರೈತರು. ಬಟ್ ಉತ್ತರ ಕರ್ನಾಟಕ ಭಾಗದಲ್ಲಿ ಇನ್ನೂ ಸಾಕಷ್ಟು ಅಭಿವೃದ್ಧಿ ಹೊಂದಬೇಕು. ಆ ಅಭಿವೃದ್ಧಿ ಹೊಂದಲಿ, ಇಲ್ಲಿಯ ಜನರು ಅವಾಗೂ ಸ್ವಲ್ಪ ನೇರವಾಗಿ ಮರಿಗಳು ಸಿಗಲಿ ಅನ್ನೋ ಉದ್ದೇಶದಿಂದ ನಾವು ಲಾಸ್ಟ್ 1 ಇಯರ್ದಿಂದ ನಾವು ಇದನ್ನು ಪ್ರಾರಂಭ ಮಾಡಿವೆ. ಒಳ್ಳೆಯ ರಿಸ್ಪಾನ್ಸ್ ಇದೆ, ಒಳ್ಳೆಯ ಬೇಡಿಕೆ ಇದೆ, ಒಳ್ಳೆಯ ಲಾಭವನ್ನು ರೈತರು ಪಡಿತಾ ಇದ್ದಾರೆ. ಇದರಲ್ಲಿ ಅತಿ ಹೆಚ್ಚಿನ ರೈತರು ಇನ್ನೂ ಭಾಗವಹಿಸಿ ಸಾಕಷ್ಟು ಲಾಭವನ್ನು ಪಡೆದುಕೊಳ್ಳಬಹುದು. ಇದಕ್ಕೆ ನಾವು ಹೆಸರುಘಟ್ಟ ಮತ್ತು ಕಳಸ, ಕೂಡಿಗೆ, ಆಮೇಲೆ ಕೊಯ್ಲದಲ್ಲಿ ನಮ್ಮ ತರಬೇತಿ ಕೇಂದ್ರಗಳಿದ್ದಾವೆ. ಆಮೇಲೆ ಅಲ್ಲಿನೂ ಸಹಿತ ಬೇರೆ ಬೇರೆ ಜಾತಿಯ ಹಂದಿಗಳು ಸಿಗ್ತವೆ. ರೈತರು ಅವುಗಳನ್ನು ತೆಗೆದುಕೊಂಡು ಹೋಗಿ ಲಾಭದಾಯಕ ಹುದ್ದೆಯನ್ನಾಗಿ ಮಾಡಿಕೊಳ್ಳೋದ್ರಲ್ಲಿ ಏನೂ ಸಂಶಯವಿಲ್ಲ. ಇಲ್ಲ, ಸದ್ಯಕ್ಕೆ NNM ಸ್ಕೀಮ್ನಲ್ಲಿ ಸಾಕಷ್ಟು ಕೇಂದ್ರ ಸರ್ಕಾರದಿಂದ ಲಾಭದಾಯಕ ಒಂದು ಇವು ಇದ್ದಾವೆ, ಸ್ಕೀಮ್ಗಳಿದ್ದಾವೆ. ರೈತರು ಅದರ ನೇರ ಒಂದು ಪ್ರಯೋಜನವನ್ನು ಪಡ್ಕೊಳ್ಳೋಕ್ಕೆ ಇದೆ NNM. ಈಗ ಇದರಲ್ಲಿ ಸ್ವೈನ್ ಫೀವರ್ ಅನ್ನೋದು ಒಂದು ರೋಗ ಬರುತ್ತೆ ಯೂಶ್ವಲಿ. ಆಮೇಲೆ ಕಾಲುಬೇನೆ ಮತ್ತು ಬಾಯಿಬೇನೆ ಬರುತ್ತೆ, ಗಂಟಲು ಬೇನೆ ಬರುತ್ತೆ. ಇವು ಮೂರಕ್ಕೂ ನಾವು ಕಾಲಕ್ಕೆ ತಕ್ಕಂತೆ ಅವುಗಳ ವಯಸ್ಸಿಗೆ ತಕ್ಕಂತೆ ನಾವು ಲಸಿಕೆಗಳು ಲಭ್ಯವಿದ್ದಾವೆ. ಆ ಲಸಿಕೆಗಳನ್ನು ನಾವು ಹಾಕಿದರೆ ಯಾವುದೇ ರೀತಿಯ ರೋಗ ಬರೋದಿಲ್ಲ. ಮುಖ್ಯವಾಗಿ ಲಸಿಕೆ ಹಾಕೋದು ಮತ್ತು ಜಂತುನಾಶಕ ಔಷಧವನ್ನು ಹಾಕೋದು, ಸಮತೋಲನ ಆಹಾರವನ್ನು ಕೊಟ್ಟರೆ 8 ತಿಂಗಳಲ್ಲಿಯೇ 100 ಕೆಜಿ ವೇಟ್ಗಳನ್ನು ಮುಟ್ಟೋದ್ರಲ್ಲಿ ಏನು ಸಂಶಯ ಇಲ್ಲ ಅಂತಂದು ನಾವು ಹೇಳ್ತೀವಿ. ಈಗ ಆಹಾರದಲ್ಲಿ ರೈತರು ನಾವು ಇದು ಏನು ಹೋಟೆಲ್ ವೇಸ್ಟು, ಆಮೇಲೆ ವೆಜಿಟೇಬಲ್ ವೇಸ್ಟು ಇವುಗಳನ್ನು ಹಾಕಿ ಮಾಡ್ಕೋಬೋದು. ಆಮೇಲೆ ರೆಡಿಮೇಡ್ ಫುಡ್ಡು ಸಿಗುತ್ತೆ, ಪಶು ಆಹಾರದ ಹೇಗೆ ಸಿಗುತ್ತೆ ಅದೇ ಮಾದರಿಯಲ್ಲಿ ಹಂದಿ ಆಹಾರ ಸಿಗುತ್ತೆ. ಆ ಹಂದಿ ಆಹಾರವನ್ನು ಉಪಯೋಗಿಸಿಕೊಂಡು ಹೆಚ್ಚಿನ ತೂಕ ಬರುತ್ತೆ, ಅದರಿಂದ ರೈತರು ಸಾಕಷ್ಟು ಲಾಭವನ್ನು ಪಡಿಬೋದು. ಇದು ವಿದೇಶಿ ತಳಿನೇ ಇದೆ, 100% ಹೊಂದ್ಕೊಳ್ಳುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ನಾವು ಅದೇ ರೀತಿ ತಿಳ್ಕೊಂಡಿದ್ವಿ. ಬಟ್ ನಮ್ಮಲ್ಲೆಲ್ಲ ಇಲ್ಲಿ 6-7 ಗೌರ್ಮೆಂಟ್ ಫಾರ್ಮ್ಸ್ ಇದೆ, ಎಲ್ಲ ಕಡೆ ನಾವು ವಿದೇಶಿ ತಳಿಗಳನ್ನು ಸಾಕಾಣಿಕೆ ಮಾಡ್ತಾಯಿದ್ದೀವಿ. ಒಳ್ಳೆಯ ವಾತಾವರಣಕ್ಕೆ ಹೊಂದ್ಕೊಳ್ಳುತ್ತೆ. ಸ್ವಲ್ಪ ಬೇಸಿಗೆಯಲ್ಲಿ ನಾವು ನೀರು ಮತ್ತು ಒಂದು ಸ್ವಲ್ಪ ಫ್ಯಾನ್ ಗೀನ್ ಹಾಕಿದರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಒಳ್ಳೆ ಹೊಂದಾಣಿಕೆ ಇದೆ. ನಂದು 9886574855 ನನ್ನ ಕಾಂಟ್ಯಾಕ್ಟ್ ನಂಬರು. ಆಮೇಲೆ ನಮ್ಮ ಇನ್ನೊಬ್ಬ ನಮ್ಮ ಡೆಪ್ಯೂಟಿ ಡೈರೆಕ್ಟರ್ ಉಪನಿರ್ದೇಶಕರಿದ್ದಾರೆ, ಅವ್ರದ್ದು ಒಂದು ನಂಬರ್ ತಮಗೆ ಹೇಳ್ತೀನಿ, 9448907484. ಡಾಕ್ಟರ್ ಬಸವರಾಜ್ ನರೇಗಲ್ ಅಂತಿದ್ದಾರೆ ಉಪನಿರ್ದೇಶಕರು ಅವರು.
ಅಲ್ಲೇ ಎಮ್ಮೆ ತಳಿ ಸಂವರ್ಧನಾ ಕೇಂದ್ರ, ಅವರನ್ನಾದರೂ ಕೇಳಿ ಮಾಹಿತಿಯನ್ನು ಪಡ್ಕೊಳ್ಬೋದು. ಎಲ್ಲ ಮಾಹಿತಿ. ಥ್ಯಾಂಕ್ ಯು.